ಏನು ಸರ್ ಅದು? ಪರಂಗಿ ಹಣ್ಣು. ಪರಂಗಿ ಹಣ್ಣು. ನಿಜ ಐತೆ. ನಾವು ಬಂದಿಲ್ಲ, ಪರಂಗಿ ಜಾಸ್ತಿ ಆಯ್ತಾ ಅದು. ಪರಂಗಿ ಕಿತ್ಕೋಬೇಕು, ಎರಡು ಸಿಗುತ್ತೆ. ಎಲ್ಲ ವೈಟ್, ವೈಟ್. ಇದು ನಿಮ್ಮ ಅಮ್ಮ ನೆಟ್ಟಿದ ಸೇಬಿನ ಗಿಡ ಆಯಿತಾ. ಇದು ನಿಮ್ಮ ಅಮ್ಮ ನೆಟ್ಟಿದ ಸೇಬು ಆಯಿತಾ. ಇದೇನಪ್ಪ ಇದು? ಇದೆಲ್ಲ ಸೇಬು, ಆ್ಯಪಲ್. ಪಚ್ಚಬಾಳೆ, ನೇಂದ್ರೆ. ಕಾಣಿಸಲ್ಲ ಅದು ಇಲ್ವಾ? ಏನಿದು? ನೀವೆಲ್ಲ ಈ ಕಡೆ ಬಾ, ಹಾಲು ಬಿಡು. ನೇಂದ್ರೆ ಇದು ಅದು ವೇಸ್ಟ್, ಅದು ಗೊನೆ ಬಂದಿದೆ ಮುಂದೆ. ಇದು ಆ್ಯಪಲ್ಲಾ? ಅದು ಆ್ಯಪಲ್. ಇದು ಸಪೋಟ. ಸಪೋಟ. 5 ಸಪೋಟ ಕಾಯಿ 6-7 ಇತ್ತು ಕಣ. ಇದೆಲ್ಲ ಹೇಳ್ಬಿಟ್ಟು ಸಪೋಟ. ಹೊಸ ಗುರ್ತು, ಹೊಸ್ದಾಗಿ ಕಿತ್ತಿರೋ ಗುರ್ತದು. ಬಾ, ಒಂದು ಬಿಟ್ಟಾಗ್ಬಿಟ್ಟಿದೆ. ಮಡಗಿದಾಗ ಹಾಳಾಗೋದು. ಇದೆಲ್ಲ ಏನು? ಅದು ಫುಲ್ ಎಲ್ಲ ದೊಡ್ಡ ಅಡಿಕೆ ಗಿಡ. ಇದು ಟೊಮೊಟೊ ನೆಡಕ್ಕೆ ಗಳ ತರಿಸಿದ್ದು. ಗಳಗಳು ಟೊಮೊಟೊ ಗಳ. ಇದು ನುಗ್ಗೆ ಮರ. ಸುಮ್ಮನೆ ಕಾಯಿ ಬಿಟ್ಟಿಲ್ಲ. ಇದೆಲ್ಲ ಒಳಗಡೆ ಪಾತ್ರೆ ಬೆಳ್ಕೊಂಡಿದೆ. ದಾಳಿಂಬೆ ಗಿಡ ಐತೆ. ದಾಳಿಂಬೆ ಗಿಡ. ಅಲ್ಲೊಂದು ತೆಂಗಿನ ಕಮ್ಮಿ ಆಗಿತ್ತು. ಗೊತ್ತಿಲ್ಲ.
ಪಚ್ಚಬಾಳೆ ಗೊನೆ ಇದೆಲ್ಲ ಏನು? ಇದು ಟೊಮೊಟೊ, ಟೊಮೆಟೊ. ಇದು ಗುಲಾಬಿ ಗಿಡ, ಕೆಂಪು ಗುಲಾಬಿ. ಕೆಂಪು ಗುಲಾಬಿ. ಕಟಿಂಗ್ ಮಾಡಬೇಕು, ಮೇಲೆ ಬೆಳ್ಕೊಬೇಕಾಗ್ತದೆ. ಎಲ್ಲ ಊಟಿ ಹೊಡೆದು ಟೊಮೆಟೊ, ಎಲ್ಲ ಹುಳ ಬಂದಿದೆ. ಟೊಮೆಟೊ. ಅದನ್ನು ತೆಗಿದು ಬಂದು ಇದೆ ಕೈನಲ್ಲಿ ಆಳು ಕಿತ್ಕೊಳ್ತಾನೆ. ಟೊಮೆಟೊ. ಬೋರ್ವೆಲ್ ತೋರ್ಸಪ್ಪ. ಎಷ್ಟು ಅಡಿಲಿ ಬಂತು? 500 ಅಡಿ ಬೋರ್ವೆಲ್. 500 ಅಡಿ ಬೋರ್ವೆಲ್. ದಾಳಿಂಬೆ. ಟೊಮೆಟೊದ ಕಾಯಿ. ಮೋಸಂಬಿ ಗಿಡ. ಮೋಸಂಬಿ ಗಿಡ. ಗಾಳಿ ಮರ. ಒಂದು ಸೀಬೆ ಮರ. ಒಂದು ಸಿಕ್ತು ತಕ ಒಳಗಡೆ ಮಾಡ್ಕೊಳ್ತೀವಿ. ಅಲ್ಲಿ ಬಿದ್ದು ನೋಡಿ. ಫುಲ್ ಬಿಸಿಲಿದೆ ಗೈಸ್. ಶಾಪ ತೋರ್ಸ್. ಚೆನ್ನಾಗಿರೋದು ಬಿದ್ದಾಯ್ತಲ್ಲ. ಜಾಬ್ ಹಾಕೋ ನೀನು.
ಮೋಸಂಬಿ ಗಿಡ. ಮಾವಿನ ಗಿಡ. ಸಪೋಟ. ಮಾವಿನ ಗಿಡ. ಸಪೋಟಗಳು. ಹಾಲಾಯ್ತು ಹೊಸದು ಕೊಡೋದನ್ನು ನಿಮಿಷ. ಕೊಡಕ್ಕಿದು ಕಾಯಿ ಕೊಟ್ಟು ಕಿತ್ತೋದು. ಹಾಲಾಯ್ತದೆ. ಇಲ್ಲಿ ಸಪೋಟ ಗಿಡ. ಫುಲ್ ಕಳೆ ಬೆಳೆದ್ಬಿಟ್ಟಿದೆ. ಕಿತ್ಲೆ ಹಣ್ಣು ಬುಟ್ಟಿತ್ತು, ಕಿತ್ಕೊಬಿಟ್ಟಾರೆ ಮನೇಲಿ. ಆರೆಂಜ್. ಇನ್ನು ಮಾವಿನ ಮರ ಒಂದು ಬಿಟ್ಟೊಂದು. ಒಂದು ಕಡೆ ಮಾವಿನ ಮರ, ಒಂದು ಕಡೆ ಸಪೋಟ, ಒಂದು ಕಡೆ ದಾಳಿಂಬೆ, ಒಂದು ಕಡೆ ಕಿತ್ಲೆ ಹಣ್ಣು. ಆಲ್ಟರ್ನೇಟಾಗಿ ಹಾಕೋರೆ ನಮ್ಮ ಮನೇಲಿ. ಮೋಸಂಬಿ. ದಾಳಿಂಬೆ. ತೆಂಗಿನ ಮರ. ನಿಂಬೆ ಗಿಡ. ನಿಂಬೆ ಹಣ್ಣಿನ ಗಿಡ. ನಿಂಬೆಹಣ್ಣೆ ಬಿಟ್ಟಿಲ್ಲ. ಆ ಕಡೆ ನಡೆಯಪ್ಪ, ಆ ಕಡೆ ಒಂದು ನಿಂಬೆಹಣ್ಣು ಇದೈತಲ್ಲ, ನಿಂಬೆಹಣ್ಣು ಗಿಡ. ಇಲ್ಲಿ ಈ ಎಂಟ್ರಿ ಅಂತ ಸೂಪರಾಗಿದೆ ಇದು. ಚೆನ್ನಾಗೈತಲ್ವಪ್ಪ ಎಲ್ಲ ಕಡೆ ಇದೆಲ್ಲ. ಇದೆ ಬಿಡಿದೆ. ಎಳ್ನೀರಿಲ್ವಾ? ಪಚ್ಚಬಾಳೆ. ಇದೆ ಗೈಸ್ ಪಚ್ಚಬಾಳೆ. ಈ ಕಡೆ ಬರ. ಎಷ್ಟಾಗಿದೆಯಪ್ಪ ಪಚ್ಚಬಾಳೆ? 1000. 1000 ಪಚ್ಚಬಾಳೆ ಇದೆ ಗೈಸ್. ಇದೇನಿದು?
ತೆಂಗಿನ ಎಳ್ನೀರುಗಳು. ಕೆಳಕ್ಕೆ ಎಲ್ಲ ಫುಲ್ ಪಚ್ಚಬಳೆ ಹಾಕ್ಬಿಟ್ಟಾರೆ ಸೈಡಲ್ಲೆಲ್ಲ. ನಿಂಬೆಹಣ್ಣು ಮರ ಕಾಯಿಸಿದು. ನಿಂಬೆಹಣ್ಣು ಕೀಳಕ್ಕೆ ಆ ಕಡೆಯಿಂದ ಹೋಗ್ಬೇಕು. ಯಾವ್ದಪ್ಪ ಮರ? ಟೀಕುಡ್. ಗೆಣಸು, ಮರಗೆಣಸು. ಮರಗೆಣಸು ಹಂಪಲ, ರಾಂಪಲ, ಡ್ರ್ಯಾಗನ್. ಕೋಳಿ ಫಾರಂ ತೋರ್ಸಪ್ಪ. 2 ಕೋಳಿ ಫಾರಂ ಇದೆ ನಮ್ಮ ಹತ್ರ. ಕೋಳಿ ಇಲ್ಲ, ಕೋಳಿ ಬರಬೇಕು. ಕೋಳಿ ಫಾರಮಲ್ಲಿ ಕೋಳಿ ಇಲ್ಲ, ವೀಕ್ ಬರುತ್ತೆ. ಇದೇನಪ್ಪ ಇದು? ಇದಿದು ರೋಟೋವೇಟರ್ ಅಂತ ಕಳೆ ಕೀಳೋದ? ಬಾ ಫುಲ್ ತೋರ್ಸೋದು ಹೆಂಗೆ ವರ್ಕ್ ಆಯ್ತದೆ ಅಂತ. ಇವೆಲ್ಲ ಏನು? ಕೋಳಿ ಬಂದರೆ ಇಷ್ಟು ಫುಲ್ ಫಿಲ್ ಆಗಿಬಿಟ್ಟಿರುತ್ತೆ, ಆ ಮೂಲೆಯಿಂದ ಹಿಡಿದು ಇಲ್ಲಿ ತನಕ. ನಾಟಿ ಕೋಳಿಗಳು ಮನೆಗೆ ತಗೊಂಡಿರೋದು ಗೈಸ್. ಪಡಿಕೆಗಳೇ ತೋರಿಸಿಲ್ಲ, ನೋಡ್ದಲ್ಲ, ತೋರಿಸಿಲ್ಲ. ಇದೇನೇನು ತೆಗಿತಿಲ್ಲ. ಈ ಕಡೆ ಒಂದು ಕೋಳಿ ಫಾರಂ ಇದೆ, ಈ ಕಡೆ ಒಂದು ಕೋಳಿ ಫಾರಂ ಇದೆ. ಗ್ರೀನ್ ಆ್ಯಪಲ್ ಇದು. ಸಕ್ಕ ತಿರ್ವೆಗಳೈತೆ.
ಕಪ್ಪ ತಿನ್ನು. ಅಡಿಕೆ ಮರ ಎಲ್ಲ ಮೆಣಸಿ ಹಣ್ಣಿದೆ ಗೈಸ್. ಮೆಣಸಿ ಹಣ್ಣು, ಪರಂಗಿ ಹಣ್ಣು, ಕುರಿ ಮರಿಗಳಿವೆ. ಹೆಜ್ಜೆನು ಇದು ಮೆಣಸಿ ಹಣ್ಣ ಇದು. ಓಹೋ ಏನು ಹೆಜ್ಜೇನು ಈ ಮೆಣಸಿ ಗಿಡ. ಒಂದು ಮೆಣಸಿ ಗಿಡ, ನಿಂಬೆ ಗಿಡ, ನೋಡ್ರಿ.